ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ವೆಲ್ಕಮ್ ಟು ಮೈ ಚಾನಲ್. ಲಾಸ್ಟ್ ಟೈಮ್ ನಾನು ಈ ಥರ ಫ್ಲಾಶ್ ಕಾರ್ಡ್ ಮಾಡಿ ತೋರಿಸಿದೆ ಅವ್ರಿಗೆ. ಡೈಲಿ ಈ ಥರ ಫ್ಲಾಶ್ ಕಾರ್ಡ್ ಮೂಲಕ ಸೌಂಡ್ಸನ್ನು ಹೇಳ್ಕೊಡ್ಬೋದು, A to Z ಸೌಂಡ್ಸನ್ನು ಹೇಳ್ಕೊಡ್ಬೋದು ಅಂತ. ಇವತ್ತು ನಾನು ವರ್ಕ್ಶೀಟ್ ಮೂಲಕ ಅವ್ರಿಗೆ ಇನ್ನೂ ಫನ್ ಆಗಿರುತ್ತೆ ಈ ವರ್ಕ್ಶೀಟ್ಸ್ ಮಾಡೋದ್ರಿಂದ. ಅವರು ಐಡೆಂಟಿಫೈ ಕೂಡ ಸೌಂಡ್ಸ್ ರಿಲೇಟೆಡ್ ಆಬ್ಜೆಕ್ಟ್ಸ್ ಐಡೆಂಟಿಫೈ ಕೂಡ ಮಾಡ್ತಾರೆ ಮತ್ತು ಬೇಗ ಸೌಂಡ್ಸ್ನ ಪ್ರಾಕ್ಟೀಸ್ ಮಾಡ್ಕೊಳ್ತಾರೆ. ಮತ್ತು ಅವ್ರಿಗೆ ಸೌಂಡ್ಸ್ ಎಲ್ಲ ಗೊತ್ತಿದ್ರೆ ರಿವಿಷನ್ ಕೂಡ ಆಗುತ್ತೆ. ರಿವಿಷನ್ ವರ್ಕ್ಶೀಟ್ಸ್ ಥರನೂ ಸಹ ಇದನ್ನು ಯೂಸ್ ಮಾಡ್ಕೋಬೋದು. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ರೆಡ್ ಕಲರಲ್ಲಿ ಕಾಣ್ತಾ ಇದ್ದಿಲ್ಲ ಸಬ್ಸ್ಕ್ರೈಬ್ ಅಂತ, ಅದನ್ನು ಪ್ರೆಸ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ವರ್ಕ್ಶೀಟು ಇಲ್ಲಿ ಫ್ರೆಂಡ್ಸ್, ಮ್ಯಾಚ್ ದ ಪಿಕ್ಚರ್ ವಿತ್ ಕರೆಕ್ಟ್ ಸೌಂಡ್. ಇಲ್ಲಿ ಆ ಇದೆ, A apple, B ball, C cat, D drum, E egg, F flower. ಇದೇ ರೀತಿ ಎ ಇಂದ ಝಡ್ ತನಕನೂ A to Z ಮ್ಯಾಚಿಂಗ್ ವರ್ಕ್ಶೀಟ್ನ ಮಾಡಿದ್ದೀನಿ. G grapes, H hat, I igloo, J jug, K kite, L lamp, M mango. ನಾನಿಲ್ಲಿ ರಿಯೂಸಬಲ್ ವರ್ಕ್ಶೀಟ್ನ ಮಾಡ್ಕೊಂಡಿದ್ದೀನಿ. ಏನಿಲ್ಲ, ಈ ಥರ ಬ್ಲ್ಯಾಂಕ್ ಶೀಟಲ್ಲಿ, ಈ ಥರ A4 ಸೈಜ್ ಶೀಟಲ್ಲಿ ನಾನು ವರ್ಕ್ಶೀಟ್ನ ಮಾಡಿ ಒಂದು ಟ್ರಾನ್ಸ್ಪರೆಂಟ್ ಈ ಥರ ಫೈಲ್ ಪ್ರೊಟೆಕ್ಟ್ ಕವರ್ ಇರುತ್ತಲ್ಲ, ಪೇಜ್ ಪ್ರೊಟೆಕ್ಟರ್ ಕವರ್, ಟ್ರಾನ್ಸ್ಪರೆಂಟ್ ಶೀಟ್, ಅದರೊಳಗಡೆ ಹಾಗೆ ವೈಟ್ ಬೋರ್ಡ್ ಮಾರ್ಕರ್ ಬರುತ್ತಲ್ಲ, ವೈಟ್ ಬೋರ್ಡ್ ಮಾರ್ಕರ್ ಯೂಸ್ ಮಾಡಿ ಕ್ಲಾತಿಂದ ಒರೆಸ್ಬಿಟ್ರೆ ಈ ವರ್ಕ್ಶೀಟ್ನ ನೀವು ಪದೇ ಪದೇ ಯೂಸ್ ಮಾಡ್ಕೋಬೋದು. ನೆಟ್, ಆಕ್ಟೋಪಸ್, ಪ್ ಪೆನ್, ಕ್ವಿಲ್, ರೋಸ್, ಸನ್. ಈ ರೀತಿ ಮ್ಯಾಚ್ ಮಾಡಿ ಪ್ರಾಕ್ಟೀಸ್ ಮಾಡಿಸೋದ್ರಿಂದ ಅವರು ಬೇಗ ಸೌಂಡ್ಸ್ ಎಲ್ಲ ಕಲ್ತ್ಕೊಳ್ತಾರೆ ಮತ್ತು ರಿಲೇಟೆಡ್ ಆಬ್ಜೆಕ್ಟ್ಸ್ ಕೂಡ ಅವರು ಹೇಳ್ತಾರೆ. ಆ್ಯಪಲ್, ಬಾಲ್, ಈ ಥರ ಪ್ರಾಕ್ಟೀಸ್ ಕೂಡ ಆಗುತ್ತೆ ಅವರಿಗೆ. ನೆಕ್ಸ್ಟ್ ವರ್ಕ್ಶೀಟ್ಸ್ ಫ್ರೆಂಡ್ಸ್, ಇಲ್ಲಿ ನಾನು ಆಡ್ ಒನ್ ಔಟ್. ಅವ್ರು ಏನು ಮಾಡಬೇಕು ಅಂದರೆ ಇಲ್ಲಿ ನಾನು ಸೌಂಡ್ಸನ್ನ ಬರೆದಿರ್ತೀನಿ, ಎಲ್ಲ ಸೇಮ್ ಸೌಂಡೇ ಬರೆದಿದ್ದೀನಿ, ಒಂದು ಮಾತ್ರ ಡಿಫ್ರೆಂಟ್ ಸೌಂಡ್. ಇಲ್ಲಿ ಎಲ್ಲ ಎಸ್ ಸೌಂಡೇ ಬರೆದಿದ್ದೀನಿ, ಇಲ್ಲಿ ಟಿ ಮಾತ್ರ ಡಿಫ್ರೆಂಟ್ ಲೆಟರ್ ಬರೆದಿದ್ದೀನಿ. ಸೊ ಅವರು ಇಲ್ಲಿ ಸೌಂಡ್ಸನ್ನ ಹೇಳಬೇಕು, ಲೆಟರ್ ಹೇಳಬಾರ್ದು. ಸೊ ಡಿಫ್ರೆಂಟ್, ವಿಚ್ ಒನ್ ಇಸ್ ಡಿಫ್ರೆಂಟ್? ಸೊ ಅವರು ಟ್ ಇಸ್ ಡಿಫ್ರೆಂಟ್, ಸೊ ಸರ್ಕಲ್ ದ ಡಿಫ್ರೆಂಟ್ ಸೌಂಡ್. ಈ ಲೈನಲ್ಲೂ ಅಷ್ಟೇ, ಅ ಬ ಅ ಅ ಅ ಅ ಡಿಫ್ರೆಂಟ್ ಸೌಂಡ್ ಇಸ್ ಬ. ಸೊ ಬಿಗೆ ಅವರು ಸರ್ಕಲ್ ಮಾಡಬೇಕು. ಈ ವರ್ಕ್ಶೀಟಿಂದ ಅವ್ರಿಗೆ ಸೌಂಡ್ಸು ಚೆನ್ನಾಗಿ ಪ್ರಾಕ್ಟೀಸ್ ಆಗುತ್ತೆ. ನೋಡಿ, ಠ್ ಠ್ ಠ್, ಜ ಠ್ ಠ್, ಡಿಫ್ರೆಂಟ್ ಸೌಂಡ್ ಇಸ್ ಜ. ಸೊ ಜ ಸರ್ಕಲ್ ಮಾಡಬೇಕು. ಈ ವರ್ಕ್ಶೀಟ್ ಅಂತೂ ತುಂಬಾ ಸೌಂಡ್ಸ್ ಪ್ರಾಕ್ಟೀಸ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ಅವರು ಸೌಂಡ್ಸ್ ಎಲ್ಲ ಹೇಳಿ ಯಾವುದು ಡಿಫ್ರೆಂಟ್ ಸೌಂಡ್ಸ್ ಇದೆ ಅದಕ್ಕೆ ಸರ್ಕಲ್ ಮಾಡಬೇಕು ಈ ವರ್ಕ್ಶೀಟಲ್ಲಿ. ಇಲ್ಲಿ ಸರ್ಕಲ್ ದ ಬಿಗಿನಿಂಗ್ ಸೌಂಡ್ ಆಫ್ ದ ಪಿಕ್ಚರ್. ಇಲ್ಲಿ ಅವರು ಪಿಕ್ಚರ್ ನೋಡಬೇಕು. ಬಲೂನ್, ಬಿಗಿನಿಂಗ್ ಸೌಂಡ್ ಬ ಬಲೂನ್. ಸೊ ಬಿ ಸರ್ಕಲ್ ಮಾಡಬೇಕು. ನೆಕ್ಸ್ಟ್ ಸ್ಟಾರ್, ಹಾಗೆ ಫ್ಯಾನ್, ಬಿಗಿನಿಂಗ್ ಸೌಂಡ್. ಗ್ರೇಪ್ಸ್, ಬಿಗಿನಿಂಗ್ ಸೌಂಡ್ ಗ್. ನೆಕ್ಸ್ಟ್ ಟ್ರೀ, ಬಿಗಿನಿಂಗ್ ಸೌಂಡ್ ಟ್ರೀ. ನೆಕ್ಸ್ಟ್ ಇಲ್ಲಿ ಸರ್ಕಲ್ ದ ಬಿಗಿನಿಂಗ್ ಸೌಂಡ್ ಆಫ್ ದ ಪಿಕ್ಚರ್. ಮ್ಯಾಂಗೋ, ಮ್ಯಾಂಗೋ, ಮ್ಯಾಂಗೋ. ಕಪ್, ಬಿಗಿನಿಂಗ್ ಸೌಂಡ್ ಇಸ್ ಖ. ವೆಬ್, beginning sound is w, web. Bell, beginning sound b. Apple, apple. ಸೊ ಈ ಥರ ಅವರು ಬಿಗಿನಿಂಗ್ ಸೌಂಡನ್ನು ಸರ್ಕಲ್ ಮಾಡಬೇಕು. ನೆಕ್ಸ್ಟ್ ವರ್ಕ್ಶೀಟ್, ರೈಟ್ ದ ಬಿಗಿನಿಂಗ್ ಸೌಂಡ್ ಫಾರ್ ದ ಪಿಕ್ಚರ್. ಸೊ ಇಲ್ಲಿ ನಾನಿಲ್ಲಿ ಪಿಕ್ಚರ್ ಬರೆದಿದ್ದೀನಿ, ಪಕ್ಕದಲ್ಲಿ ಅವರು ಬಿಗಿನಿಂಗ್ ಸೌಂಡನ್ನು ಬರಿಬೇಕು. ಮ್ಯಾಂಗೋ, ಮ್ಯಾಂಗೋ. ನೆಸ್ಟ್, ನೆಸ್ಟ್. ಆಕ್ಟೋಪಸ್, beginning sound octopus. Pen, p, beginning sound p.
Quill, beginning sound qu. Rose, r. Sun, s. ಈ ರೀತಿ ವರ್ಕ್‌ಶೀಟಲ್ಲಿ ಪ್ರಾಕ್ಟೀಸ್ ಮಾಡಿಸೋದ್ರಿಂದ ಮಕ್ಕಳಿಗೆ ಬೇಗ ಸೌಂಡ್ಸ್ ಎಲ್ಲ ಚೆನ್ನಾಗಿ ನೆನಪಲ್ಲಿ ಇಟ್ಕೊಳ್ತಾರೆ. ಮತ್ತು ನೆಕ್ಸ್ಟ್ ಮುಂದೆ ಇಂಗ್ಲೀಷ್ 2 ಲೆಟರ್ ವರ್ಡ್ 3 ಲೆಟರ್ ವರ್ಡ್ಸ್ ಎಲ್ಲ ಓದೋದಕ್ಕೆ ಈಸಿ ಆಗುತ್ತೆ. ಈ ರೀತಿ ವರ್ಕ್‌ಶೀಟ್ನ ನೀವು ನೋಟ್ಬುಕ್ಕಲ್ಲಿ ಕೂಡ ಬರೆದು ಪ್ರಾಕ್ಟೀಸ್ ಮಾಡಿಸ್ಬೋದು. ಯಾರಿಗೆ ನಮಗೆ ನೋಟ್ಬುಕ್ಕಲ್ಲಿ ಬರೆಯೋಕ್ಕಾಗಲ್ಲ, ಟೈಮ್ ಇಲ್ಲ ಅನ್ನೋರು ಈ ವರ್ಕ್‌ಶೀಟ್ ಲಿಂಕನ್ನು ನಾನು ಈ ವರ್ಕ್‌ಶೀಟ್ PDF ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೀವು ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟೌಟ್ ತೊಗೊಂಡು ಪ್ರಾಕ್ಟೀಸ್ ಮಾಡಿಸ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಲ್ಲಿ ಯಾರು ಸಣ್ಣ ಮಕ್ಕಳಿಗೆ ಈ ರೀತಿ ಹೆಲ್ಪ್ ಆಗುತ್ತೆ ಈ ವಿಡಿಯೋಸು ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.